ಕೆಲಸ ನಿರ್ವಹಣೆ ಆಗುತ್ತಿರುವ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಒಳ್ಳೇದು. ನಮ್ಮ ಗ್ರಾಮ ಪಂಚಾಯತಿಲಿ ಎಷ್ಟೋ ವರ್ಷದಿಂದ ಕ್ಲೀನ್ ಆಗಬೇಕಿತ್ತು, ಈಗ 5 ವರ್ಷದಿಂದ ಎಲ್ಲ ವಾರ್ಡ್ಗಳಲ್ಲೂ ಸ್ವಚ್ಛತೆ ಆಗ್ತಿದೆ. ಹಾಗೆ ಅದಕ್ಕೆ ಸಂಬಂಧಪಟ್ಟಂಗೆ ಆಟೋ ಇರ್ಬೋದು, ಈಗ ಅದಕ್ಕೆ ನಿರ್ವಹಿಸ್ತಿರೋಂತಹ ಪಂಚಾಯತಿ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಸ್ವಚ್ಛತೆಯನ್ನು ಇದನ್ನ ಕಾಪಾಡ್ಕೋಬೇಕು. ಯಾವಾಗ್ಲೂ ಅಷ್ಟೇ, ವಾರಕ್ಕೆ 3 ದಿನ ಆಟೋ ಬರುತ್ತೆ ಎಲ್ಲ ವಾರ್ಡ್ಗಳಲ್ಲೂ. ಹಸಿ ಕಸ ಮತ್ತೆ ಒಣ ಕಸ ಅದನ್ನ ಬೇರೆ ಬೇರೆ ವಿಂಗಡಣೆ ಮಾಡಿ ಅದನ್ನ ತಗೊಂಡು ಹೋಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಈಗ 5 ವರ್ಷ ಆಯ್ತು. 5 ವರ್ಷದಿಂದ ಆಟೋ ಮೊದಲೇ ತಗೊಂಡಿದ್ರು, ಈಗ 5 ವರ್ಷ ಈ ಬೋರ್ಡ್ ಬಂದ್ಮೇಲೆ ಅನ್ನ ಆಟೋನ ಚಾಲನೆ ಮಾಡಿ ಅದನ್ನ ಕಸ ವಿಲೇವಾರಿ ಘಟನೆ ಮಾಡ್ತಾ ಉಂಟು. ಲಾಭ ಆಗ್ತಾ ಇದೆ, ಸಾವಯವ ಗೊಬ್ಬರ ಆಗ್ತಾ ಇದೆ, ತ್ಯಾಜ್ಯ ವಸ್ತುಗಳು ನಿರ್ವಹಣೆ ಆಗ್ತಾ ಇದೆ, ಮತ್ತೆ ಮನೇಲಿರುವಂತಹ ವಸ್ತುಗಳು ಅಲ್ಲಿ ಇಲ್ಲಿ ಬಿಸಾಡ್ದೇ ಗಾಜುಗಳಾಗಿರ್ಬೋದು, ಔಷಧಿ ಬಾಟಲ್ಗಳಾಗಿರ್ಬೋದು, ಅದನ್ನ ವೇಸ್ಟ್ ಎಲ್ಲೂ ರೋಡಲ್ಲೆಲ್ಲ ಎಸಿದಾನೆ ಅದನ್ನೆಲ್ಲ ಸ್ವಚ್ಛವಾಗಿ ತಗೊಂಡೋಗಿ ಅದನ್ನೇ ಒಂದು ವಿಂಗಡಣೆ ಮಾಡಿ ಬೇರೆ ಕಡೆ ಸಾಗಿಸ್ತಾ ಇದ್ದಾರೆ. ಹಾಕ್ತಾ ಇದೀವಿ, ಆಲ್ಮೋಸ್ಟ್ ನಾವಂತೂ ಎಲ್ಲ ಹಾಕ್ತಾ ಇದೀವಿ. ತ್ಯಾಜ್ಯ ಬೇರೆ ಬೇರೆನೆ ಒಣ ಕಸ ಸಿ ಕಸದೆಲ್ಲ ಬೇರೆ ಬೇರೆ ಮಾಡಿ ಈ ಬಗ್ಗೆ ಜನರಿಗೆ ಎಲ್ಲರೂ ಒಂದದೇ ಒಂದ್ 4 ಕವರ್ ಮಾಡಿಟ್ಕೊಂಡು ಬೇರೆ ಬೇರೆನೆ ಈಗ ಬಾಟ್ಲುಗಳಾಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ಹಸಿ ಕಸ ಆಗಿರ್ಬೋದು, ಅದೆಲ್ಲ ಬೇರೆ ಬೇರೆ ಇಟ್ಕೊಂಡು ಮಾಡಿದ್ರೆ ಒಳ್ಳೇದು. ಅವ್ರ ಮನೆಗೆ ಅವ್ರ ಆರೋಗ್ಯನು ಕಾಪಾಡ್ಕೊಂಡಂಗಾಗುತ್ತೆ. ನನ್ನ ಅಭಿಪ್ರಾಯ ಅದೇ, ಅವ್ರ ಆರೋಗ್ಯ ಅವ್ರ ಮನೆ ಸುತ್ತಮುತ್ತೆಲ್ಲ ಸ್ವಚ್ಛ ಆಗಿ ಇಟ್ಕೊಂಡ್ರೆ ಒಳ್ಳೇದು.